ಧರ್ಮವನ್ನು ಪಾಲಿಸಲು ಸಾಮ್ರಾಜ್ಯದ ನಗೈದು ಸತಿಸುತರೊಡನೆ ಸಾಗುತಿಗಣಯ್ಯ ಸತ್ಯಸಂಧ ಹರಿಶ್ಚಂದ್ರ ನಿಷ್ಠರಾದ ಅಯೋಧ್ಯ ಪಟ್ಟಣದ ಪ್ರಜೆಗಳೇ, ಮಹರ್ಷಿಗಳಾದ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಕೊಟ್ಟ ಮಾತಿನಂತೆ ರಾಜ್ಯಾದಿ ಸಕಲೇಶ್ವರ್ಯವನ್ನ ದಾನ ಮಾಡಿ ಸತ್ಯಕ್ಕೆ ಸಾತ್ವಿಕನಾಗಿ ಈ ಪಟ್ಟಣವನ್ನು ಪರಿತ್ಯಾಗ ಮಾಡುತ್ತಿದ್ದೇನೆ. ನನ್ನ ಅಧಿಕಾರದ ಅವಧಿಯಲ್ಲಿ ತಮಗೇನಾದರೂ ಅಪಚಾರವೆಸಗಿದ್ದರೆ ಅದನ್ನ ಕ್ಷಮಿಸಿ ನನ್ನನ್ನು ಆಶೀರ್ವದಿಸಿ. ಸುರಕ್ಷಿತವಾಗಿದೆಯಲ್ಲ ಮುನೀಂದ್ರ? ಹರಿಶ್ಚಂದ್ರ, ಏನೂ ಅರಿಯದವನಂತೆ ಮಾತನಾಡುತ್ತಿರುವೆಯಾ? ರಾಜ್ಯ ಕೋಶಾದಿಗಳೆಲ್ಲವನ್ನೂ ನಮಗೆ ಧಾರೆ ಎರೆದಿರುವೆ. ಕೋಶಾಗಾರವು ಅದರಲ್ಲಿದ್ದ ಧನರಾಶಿಯು ನಮಗೆ ದಾನ ರೂಪದಲ್ಲಿ ಬಂತು. ನಾವು ನಿನ್ನ ಬಳಿ ಇಟ್ಟಿದ್ದ ಧನರಾಶಿಯನ್ನು ನೀನು ಬೇರೆಯಾಗಿಯೇ ತೀರಿಸಬೇಕು. ತಾವು ಸರ್ವಧರ್ಮಜ್ಞರು, ವಿಚಾರವಂತರು. ರಾಜ್ಯಾದಿ ಸಕಲೇಶ್ವರ್ಯವನ್ನ ದಾನ ಮಾಡಿ ಹುಟ್ಟು ಬಟ್ಟೆಯಲ್ಲಿ ರಾಜ್ಯ ಬಿಟ್ಟು ಹೋಗುತ್ತಿರುವ ನಾನು ಅಷ್ಟೊಂದು ಧನ ಸರ್ವಸ್ವವನ್ನು ಹೇಗೆ ತಾನೇ ಸಲ್ಲಿಸಬಲ್ಲೆ? ಇಲ್ಲ ಅಂತ ಹೇಳ್ಬಿಟ್ಟಲ್ಲ ಹಾಗರುಗಳೇ, ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿಲ್ಲ. ನಡ್ರಿ ಹೋಗೋಣ. ನನ್ನ ಅಭಿಪ್ರಾಯ ಅದಲ್ಲ. ಒಂದು ತಿಂಗಳ ಅವಧಿ ಕೊಡಿ, ಹೇಗಾದ್ರೂ ಮಾಡಿ ನಿಮ್ಮ ಋಣವನ್ನು. ತಿಂಗಳು ಅಷ್ಟರೊಳಗಾಗಿ ನಮ್ಮ ಋಣವನ್ನು ತೀರಿಸಬೇಕು. ಮಹಾಭಾಗ್ಯ. ನೀನಿನ್ನು ಹೊರಡಬಹುದು. ಹರಿಶ್ಚಂದ್ರ, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು. ನೀನು ಹಿಂದಿರುಗಿ ಬರುವ ಪ್ರಯಾಸವಿಲ್ಲದೆ ನಾವೊಂದು ಉಪಾಯವನ್ನು ಆಲೋಚಿಸಿರುವೆನು. ಹೇಳಿ ಗುರುದೇವ. ನನ್ನ ಪ್ರಿಯ ಶಿಷ್ಯನಾದ ನಕ್ಷತ್ರಿಕನನ್ನು ನಿನ್ನ ಜೊತೆ ಕಳಿಸಿಕೊಡುತ್ತೇನೆ. ನಮಗೆ ಕೊಡಬೇಕಾದ ಧನರಾಶಿಯನ್ನು ನೀನು ಅವನಿಗೆ ಕೊಟ್ಟರೆ ಸಾಕು, ಆಗ ಅದು ನಮಗೆ ತಲುಪಿದಂತೆಯೇ. ಮಹಾಭಾಗ್ಯ, ಮಹಾಭಾಗ್ಯ. ನಮ್ಮ ಗುರುಗಳು ಪ್ರಥಮ ಶಿಷ್ಯರಾದ್ರಿಂದ ಈ ಗೌರವನ ನನಗೇ ಕಟಾಕ್ಷಿಸಿದ್ರು. ಧನ್ಯೋಸ್ಮಿ, ಧನ್ಯೋಸ್ಮಿ. ನಡೀರಿ ನಡೀರಿ, ರಾವು ಕಾಲ ಬಂದ್ಬಿಡುತ್ತೆ. ನಡೀರಿ ನಡೀರಿ. ನಕ್ಷತ್ರಿಕ, ಓ ನಕ್ಷತ್ರಿಕ, ಕೂಕುದು ಹಾಕುರುಗಳೇ. ಅವರ ಘನತೆ ಗಂಭೀರವನ್ನ ನೋಡಿದ್ರೆ ನಮ್ಗೆ ನಮ್ಮ ಋಣ ತೀರಿಸೋ ಕಾಣುತ್ತೆ ಗುರುಗಳೇ. ನಮಗೆ ಹಣ ಮುಖ್ಯವಲ್ಲವೋ ಮೂಢ. ಅವನು ಋಣವನ್ನು ತೀರಿಸದಿದ್ದರೇನೆ ಮಾತಿಗೆ ತಪ್ಪಿದಂತಾಗುತ್ತದೆ. ನೀನು ಅಡಿಗಡಿಗೆ ಅಡ್ಡಗಟ್ಟಿ ಒಂದು ಚೂರು ಕವಡೆಯೂ ಸಿಗದಂತೆ ಮಾಡಬೇಕು. ನಿಂತ ಸ್ಥಳದಲ್ಲಿ ನೆಲೆಗೊಡದೆ ಅವರನ್ನು ಅಷ್ಟ ಕಷ್ಟಗಳಿಗೆ ಗುರಿ ಮಾಡಿ ಹೇಗಾದರೂ ಮಾಡಿ ಅವನಿಂದ ಅಸತ್ಯವನ್ನು ಆಡಿಸಿ ಬರಬೇಕು. ಆಯ್ತು ಗುರುಗಳೇ, ಪಟ್ಟು ಅಂದ್ರೆ ಪಟ್ಟು, ನಕ್ಸತ್ತುಗಂದೇ ಪಟ್ಟು. ಆಗ್ಲಿ ಗುರುದೇವ, ನನಗೆ ಆಶೀರ್ವಾದ ಮಾಡಿ ಗುರುದೇವ. ಶ್ರೇಯೋಸ್ತು, ಹೋಗಿ ಬಾ.
ಗ್ರಹಚಾರವೋ ಏನಿದಿ ವನವಾಸವೋ ಕಷ್ಟ ಕಷ್ಟ ಏನಿದೆ ಗ್ರಹಚಾರವೋ ಏನಿದೆ ವನವಾಸವೋ ಏನ ಮಾಡಿದೆ ನೆಂದುಗೆ ಗತಿ ನನಗೆ ತಂದೆಯೋ ಪಶುಪತಿ ಕಷ್ಟ ಶಿವ ಶಿವ ಕಷ್ಟ ಏನಿದೆ ಗ್ರಹಚಾರವೋ ಏನಿದೆ ವನವಾಸವೋ ಏನ ಮಾಡಿದೆ ನೆಂದುಗೆ ಗತಿ ನನಗೆ ತಂದೆಯು ಪಶುಪತಿ ಏನಿದೆ ಗ್ರಹಚಾರವೋ ಓ ಕಷ್ಟ ಅಬ್ಬಬ್ಬಬ್ಬಾ ಮುಳ್ಳು ಮುಳ್ಳು ಕಾಲ ಕಾಲಕ್ಕೆ ತಿಂದು ತೇಗಿ ಕಾಲ ಕಳೆಯುತ್ತ ಈ ಪತಿ ಏನಿದೋ ಅಮ್ಮಮ್ಮ ಕಷ್ಟ ಯಾವ ಚಿಂತೆ ನೋವು ಕಾಣದೆ ಆಶ್ರಮದೋಳು ಆಗಿದೆ ಚಿಕ್ಕ ಚಿಕ್ಕ ಚಿಕ್ಕ